ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಸ್ವರ್ಣ. ಸೊ ಇವತ್ತು ಸೋಮವಾರ ಸಂಜೆ 5:30 ಆಗಿದೆ. ಜಸ್ಟ್ ಇವಾಗ ತಾನೇ ಸ್ಕೂಲಿಂದ ಬಂದೆ. ಆ್ಯಂಡ್ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋ ಮೇನ್ ಇಂಟೆನ್ಷನ್ ಏನು ಅಂತಂದರೆ, ಈಗ ಕೊರೋನಾ ಎಲ್ಲ ಆದಮೇಲೆ ಆಲ್ಮೋಸ್ಟ್ ಯಾರೂ ಬ್ಯೂಟಿ ಪಾರ್ಲರ್ ಹೋಗ್ತಾ ಇರಲಿಲ್ಲ. ಸೊ ಹಾಗೆ ನಾನು ಆಲ್ಮೋಸ್ಟ್ ಈಗ ಬ್ಯೂಟಿ ಪಾರ್ಲರ್ಗೆ ಹೋಗಿ 2-2.5 ವರ್ಷವೇ ಆಯಿತು ಬ್ಯೂಟಿ ಪಾರ್ಲರ್ಗೆ ಹೋಗ್ತಿಲ್ಲ. ನಾನು ಜಾಸ್ತಿ ಹೋಗ್ತಾ ಇದ್ದಿದ್ದು ಜಸ್ಟ್ ಹೈಬ್ರೋಸ್ಗಷ್ಟೇ. ಅದನ್ನು ಬಿಟ್ಟರೆ ಹೇರ್ ಕಟ್ ಏನು ನಾನು ಬ್ಯೂಟಿ ಪಾರ್ಲರಲ್ಲಿ ಮಾಡಿಸೋದಿಲ್ಲ. ಸೊ ಹಾಗಾಗಿ ಈಗ 2 ವರ್ಷ ಮನೆಯಲ್ಲಿ ಐಬ್ರೋ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಆ್ಯಂಡ್ ನಾನು ಫ್ಲಕ್ಕರಲ್ಲಿ ಯಾವ ಥರ ಐಬ್ರೋ ಮಾಡ್ತೀನಿ ಅನ್ನೋದನ್ನು ಸಹ ನಾನು ವಿಡಿಯೋನ ಶೇರ್ ಮಾಡಿದ್ದೆ. ಬೇಕಿದ್ರೆ ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ನಾನು ಮನೇಲಿ ಯಾವ ರೀತಿ ಐಬ್ರೋ ಮಾಡ್ಕೊಳ್ಳೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎಸ್ಪೆಷಲಿ ನಾನು ಹೇಗೆ ಮಾಡ್ಕೋತೀನಿ ಅಂತ. ಸೊ ಅದಕ್ಕೆ ಫಸ್ಟ್ ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸ್ಕೂಲಿಂದ ಬಂದು ಫೇಸ್ ವಾಶ್ ಮಾಡಿದ್ದೀನಿ. ಫೇಸ್ ವಾಶ್ ಆದಮೇಲೆ ಯಾವುದೇ ಕಾರಣಕ್ಕೂ ಮುಖನ ಡ್ರೈ ಆಗೋದಕ್ಕೆ ಬಿಡಬೇಡಿ. ಎಸ್ಪೆಷಲಿ ಡ್ರೈ ಸ್ಕಿನ್ ಇದ್ದವರು ಫೇಸ್ ವಾಶ್ ಮಾಡಿದ ತಕ್ಷಣ ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೋ ಆ ಮಾಯಿಶ್ಚರೈಸರನ್ನು ಯೂಸ್ ಮಾಡಿ. ಸೊ ನಾನಿಲ್ಲಿ ಪಾಂಡ್ಸ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೀನಿ. ನಾನು ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಪಾಂಡ್ಸ್ ಮಾಯಿಶ್ಚರೈಸರೇ ನಾನು ಯೂಸ್ ಮಾಡೋದು. ಸೊ ಅದನ್ನು ಒಂದ್ಸಾರಿ ನೀವು ಫೇಸ್ಗೆ ಅಪ್ಲೈ ಮಾಡಿ. ಸೊ ಹೀಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮದು ಯಾರ್ದು ಡ್ರೈ ಸ್ಕಿನ್ ಇರುತ್ತೆ ಅವರಿಗೆ ತುಂಬ ಚೆನ್ನಾಗಿ ಮಾಯಿಶ್ಚರೈಸ್ ಮಾಡುತ್ತೆ ಈಗ ಮಾಯಿಶ್ಚರೈಸರು. ಜೊತೆಗೆ ಏನು ನೆರಿಗೆಗಳು ಬರೋದು, ಸುಕ್ಕು ಬೇಗ ಬರೋದನ್ನು ಸಹ ಇದರಿಂದ ನಾವು ಅವಾಯ್ಡ್ ಮಾಡ್ಬೋದು. ಸೊ ಯಾರು ಮಾಯಿಶ್ಚರೈಸರ್ ಯೂಸ್ ಮಾಡಲ್ಲ, ನಮಗೆ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತೆ ಅಥವಾ ಆ ಥರ ಏನಾದರೂ ಭಯ ಇದ್ದರೆ, ಕೆಲವ್ರಿಗೆ ಆ ಥರ ಭಯ ಇರುತ್ತೆ, ಸೊ ಅಂಥವರು ಕೊಬ್ಬರಿ ಎಣ್ಣೆನ ಸಹ ಯೂಸ್ ಮಾಡ್ಬೋದು. ಸೊ ನಾನೀಗ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿದ್ದೀನಿ. ಸೊ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿದ್ಮೇಲೆ ನಾನಿವಾಗ ಹೈಬ್ರೋಸಲ್ಲಿ ನೋಡ್ತಾ ಇದ್ದೀರಾ ಎಕ್ಸ್ಟ್ರಾ ಹೇರ್ಸ್ ಇದೆ, ಅದನ್ನು ಮಾತ್ರ ನಾನು ತೆಗಿತೀನಿ. ಯಾಕಂತಂದರೆ ನಾನಾಗಲೇ ಹೇಳಿದಾಗೆ ಸುಮಾರು 2 ವರ್ಷ ಆಯಿತು, 2-2.5 ವರ್ಷ ಆಯಿತು. ಸೊ ಅವಾಗಿಂದ ನಾನು ಶೇಪ್ನ ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಶೇಪ್ ಯಾವುದೇ ಕಾರಣಕ್ಕೂ ಹೋಗೋದಕ್ಕೆ ಬಿಟ್ಟಿಲ್ಲ. ಸೊ ನಮಗೆ ಜಾಸ್ತಿ ಹೇರ್ಸ್ ಎಲ್ಲ ಬೆಳೆದಾಗ ಶೇಪ್ಸ್ ಹೋಗ್ಬಿಡುತ್ತೆ ಮನೆಯಲ್ಲಿ ಮಾಡುವಾಗ. ಅವಾಗ ಮನೆಯಲ್ಲಿ ನೀವು ಐಬ್ರೋ ಮಾಡ್ಕೋತೀನಿ ಅಂದರೆ ಕಷ್ಟ ಆಗುತ್ತೆ, ಯಾಕಂದರೆ ಶೇಪ್ಸ್ ಬರೋದಿಲ್ಲ ಅವಾಗ. ಸೊ ನೀವು ಒಂದು ಸಾರಿ ಮಾಡಿಸಿ ಅದೇ ಶೇಪ್ಸ್ನ ನೀವು ಮೇಂಟೈನ್ ಮಾಡಿದ್ರೆ ಈಸಿಯಾಗಿ ಎಕ್ಸ್ಟ್ರಾ ಹೇರ್ಸ್ ಏನಿದೆ ಅದನ್ನು ರಿಮೂವ್ ಮಾಡ್ಕೋಬೋದು. ಹಾಗಾಗಿ ಯಾರ್ಯಾರು ಮನೆಯಲ್ಲಿ ನೀವು ಮಾಡ್ಕೋತೀರಾ ಐಬ್ರೋನ, ಒಂದು ಸಾರಿ ನೀಟಾಗಿ ಥ್ರೆಡಿಂಗ್ ಮಾಡಿಸ್ಕೊಳ್ಳಿ ಬ್ಯೂಟಿ ಪಾರ್ಲರಲ್ಲಿ ಕರೆಕ್ಟ್ ಶೇಪ್. ಕೆಲವ್ರಿಗೆ ಮೀಡಿಯಮ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ತುಂಬ ಸಣ್ಣಕ್ಕಿರೋದು ಇಷ್ಟ ಆಗುತ್ತೆ. ಸೊ ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ನಿಮ್ಮ ಐಬ್ರೋ, ಸೊ ಆ ಥರ ಫಸ್ಟ್ ಒಂದು ಸಾರಿ ಮಾಡಿಸ್ಕೊಂಡು ಆನಂತರ ನೀವೇ ಮನೆಯಲ್ಲಿ ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಬಟ್ ನಾನು ಆಗಲೇ ಹೇಳಿದಾಗೆ ಶೇಪ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಈಗ ನೀವು ನೋಡ್ತಾ ಇರ್ಬೋದು, ನಾನಾಗಲೇ ತೋರಿಸ್ದಾಗೆ ಜಸ್ಟ್ ಎಕ್ಸ್ಟ್ರಾ ಹೇರ್ಸನ್ನು ನಾನು ಕೆಳಗಡೆ ಮಾತ್ರ ರಿಮೂವ್ ಮಾಡ್ತೀನಿ. ಎಲ್ಲೆಲ್ಲಿ ಎಕ್ಸ್ಟ್ರಾ ಹೇರ್ಸ್ ಇದೆ ಇದನ್ನು ನಾನು ಫ್ಲಕ್ಕರನ್ನು ಯೂಸ್ ಮಾಡಿ ನಾನು ತೆಗಿತೀನಿ. ನೋಡ್ತಾ ಇದ್ರಲ್ವಾ, ಸೊ ಇದಕ್ಕೆ ನಾನು ಪೇ ಮಾಡಿದ್ದು ಜಸ್ಟ್ 20 ರುಪೀಸ್ ಅಷ್ಟೇ. ಇದರಿಂದ ನೀಟಾಗಿ ಇಲ್ಲಿ ಏನು ಹೇರ್ಸ್ ಇದೆ ಅದನ್ನು ರಿಮೂವ್ ಮಾಡ್ಕೋತೀನಿ. ಇವಾಗ ಒಂದು ಸೈಡ್ ಕಂಪ್ಲೀಟ್ ಆಗಿ ನಾನು ಕೆಳಗಡೆ ಮಾತ್ರ ಎಕ್ಸ್ಟ್ರಾ ಹೇರ್ಸ್ ಏನಿದೆ ಅದನ್ನು ರಿಮೂವ್ ಮಾಡಿದ್ದೀನಿ, ಮೇಲ್ಗಡೆ ರಿಮೂವ್ ಮಾಡಿಲ್ಲ. ಮೇಲ್ಗಡೆ ಏನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಇದೇ ಥರ ಸೆಂಟರಲ್ಲಿ ತೆಗಿಬೇಕು, ಸೆಂಟರಲ್ಲಿ ಏನು ಎಕ್ಸ್ಟ್ರಾ ಹೇರ್ಸ್ ಇದೆ ಅದನ್ನು ನೀಟಾಗಿ ತೆಗಿಬೇಕು. ಜೊತೆಗೆ ಈ ಕಡೆನೂ ಎರಡೂ ಕಡೆ ನಾನು ಮೊದಲು ಎಕ್ಸ್ಟ್ರಾ ಹೇರ್ಸನ್ನು ತೆಗಿತೀನಿ, ಬರೀ ಕೆಳಗಡೆ ಮಾತ್ರ ತೆಗಿತಾ ಇದ್ದೀನಿ ಇವಾಗ. ಈಗ ಎರಡೂ ಕಡೆ ನಾನು ಹೇರ್ಸನ್ನು ರಿಮೂವ್ ಮಾಡಿದ್ದೀನಿ. ಎಕ್ಸ್ಟ್ರಾ ಹೇರ್ಸ್ ಏನಿತ್ತು ಅದನ್ನು ನೋಡ್ತಾ ಇರ್ಬೋದು ನೀವು, ಫ್ಲಕ್ಕರಲ್ಲಿ ನೀಟಾಗಿ ರಿಮೂವ್ ಆಗುತ್ತೆ ಹೇರ್ಸು, ಎಕ್ಸ್ಟ್ರಾ ಹೇರ್ಸ್ ಏನಿದೆ ಅದು. ಸೊ ಇವಾಗ ಮೇಲ್ಗಡೆ ಇಲ್ಲೂ ಸಹ ಹೇರ್ಸ್ ಇರುತ್ತೆ, ತುಂಬ ಪುಟ್ಟ ಹೇರ್ಸ್ ಇರುತ್ತೆ ಹಣೆ ಮೇಲೆ. ಸೊ ಅದನ್ನು ಫ್ಲಕ್ಕರಲ್ಲಿ ನಾವು ಕರೆಕ್ಟಾಗಿ ನೀಟಾಗಿ ರಿಮೂವ್ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ರೇಜರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅಗೇನ್ ನಾನು ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಎಕ್ಸ್ಟ್ರಾ ಹೇರ್ಸ್ ತೆಗೆಯುವಾಗ್ಲೂ ಅಷ್ಟೇ, ಆದಷ್ಟು ಮಾಯಿಶ್ಚರೈಸರ್ ಅಪ್ಲೈ ಮಾಡಿ, ಇಲ್ಲಾಂದರೆ ಸ್ಕಿನ್ ತುಂಬ ಎಳೆದಂಗಾಗುತ್ತೆ, ಪೇಯ್ನ್ ಆಗುತ್ತೆ. ಸೊ ಅದಕ್ಕೋಸ್ಕರ
ಸೊ ಈಗ ಮತ್ತೆ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿ ನಾನು ಇರೇಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಟಿಂಕಲ್ ಇತ್ತು, 120 rupees ಇದಕ್ಕೆ. ಆನ್ಲೈನಲ್ಲೂ ಇದು ಅವೈಲೇಬಲ್ ಇದೆ, ಬಟ್ ಆನ್ಲೈನಲ್ಲಿ ನಾನು 2 pack ತರಿಸಿದ್ದೆ, 2 packು ವರ್ಕ್ ಆಗಲಿಲ್ಲ, ಶಾರ್ಪ್ ಇರಲಿಲ್ಲ ಅದು ಬ್ಲೇಡು. ಸೊ ಹಾಗಾಗಿ ನಾನು ಮತ್ತೆ ಇಲ್ಲೇ ಲೋಕಲ್ ಶಾಪಲ್ಲೇ ನಾನು ಪರ್ಚೇಸ್ ಮಾಡಿದೆ ಇದನ್ನು, 120 rupees. ನಾನು ಇದನ್ನು 3 months ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಜಸ್ಟ್ ಫ್ಲಕ್ಕರಲ್ಲಿ ಎಕ್ಸ್ಟ್ರಾ ಹೇರ್ಸ್ ಎಲ್ಲ ತೆಗಿತಾ ಇದ್ದೆ ನಾನು, ಬಟ್ ಇದನ್ನು ಯೂಸ್ ಮಾಡ್ತಾ ಇರೋದು 3 months. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೀವು ಇದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಾರಿ ನೀಟಾಗಿ ವಾಶ್ ಮಾಡಿ ಆನಂತರ ಇದನ್ನು ಯೂಸ್ ಮಾಡಿದ್ರೆ ಬೆಟರ್, ಇಲ್ಲಾಂದರೆ ಸ್ಕಿನ್ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಯೂಸ್ ಮಾಡಿದ ಮೇಲೇನು ಮತ್ತೊಂದು ಸಾರಿ ಇದನ್ನು ನೀವು ವಾಶ್ ಮಾಡಿ ನೀಟಾಗಿ ಡ್ರೈ ಮಾಡಿ ಒಂದು ಒಳ್ಳೆ ಕ್ಲಾತಲ್ಲಿ ಇದನ್ನು ಕ್ಲೀನ್ ಮಾಡಿ ಆನಂತರ ಈ ಥರ ಕ್ಯಾಪ್ ಹಾಕಿ ಎತ್ತಿಟ್ಟರೆ ಬೆಟರ್. ಸೊ ಒಂದು ಬ್ಲೇಡನ್ನು ನಾನು ಆಲ್ಮೋಸ್ಟ್ 5 to 6 times ಯೂಸ್ ಮಾಡ್ಬೋದು ನನ್ನ ಪ್ರಕಾರ. ಸೊ ಈಗ ನಾನು ಇದರಲ್ಲಿ ಎಕ್ಸ್ಟ್ರಾ ಹೇರ್ಸ್ ಏನಿದೆ ಫೋರ್ಹೆಡಲ್ಲಿ ಏನಿದೆ ಅದನ್ನು ಮಾತ್ರ ನಾನೀಗ ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಹೀಗೆ ಮಾಡ್ಕೊಂಡು ಹೋಗೋದಷ್ಟೇ, ಎಕ್ಸ್ಟ್ರಾ ಹೇರ್ಸ್ ಏನಿದ್ರು ರಿಮೂವ್ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿ ಆನಂತರ ಮಾಡಿ. ಆ ಬ್ಲೇಡು ವರ್ಕ್ ಆಗಲ್ಲ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ನೀವು ಹೇರ್ ರಿಮೂವ್ ಮಾಡುವಾಗ ಸೌಂಡ್ ಜಾಸ್ತಿ ಬರುತ್ತೆ, ಒಂಥರ ಸೌಂಡ್ ಬರುತ್ತೆ. ಆ ಥರ ಏನಾದರೂ ಸೌಂಡ್ ಬಂದರೆ ಬ್ಲೇಡು ಹೋಗಿದೆ ಅಂತ, ಅಂದರೆ ಇದು ಇದರಲ್ಲಿ ಈಗ ಮಾಡಲಿಕ್ಕಾಗಲ್ಲ, ಶಾರ್ಪ್ನೆಸ್ ಹೋಗಿದೆ ಅಂತ. ಸೊ ಆವಾಗ ನೀವು ಮತ್ತೊಂದು ಬ್ಲೇಡನ್ನು ಯೂಸ್ ಮಾಡ್ಬೋದು. ಸೊ ಹೊಸ ಬ್ಲೇಡು ಮತ್ತು ಶಾರ್ಪಾಗಿರೋ ಬ್ಲೇಡು ಯಾವುದೇ ಕಾರಣಕ್ಕೂ ಅದು ಸೌಂಡ್ ಬರೋದಿಲ್ಲ. ಸೊ ನಾನು ಮತ್ತೆ ಈಗ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡ್ತಾ ಇದ್ದೀನಿ, ಡ್ರೈ ಸ್ಕಿನ್ ಅಂತ ಹೇಳಿದೆ ಅಲ್ಲ. ಸೊ ಹಾಗಾಗಿ ನೀಟಾಗಿ ಇಟ್ಕೊಂಡು ಹೀಗೆ ಮಾಡ್ತಾ ಬನ್ನಿ. ಕಾಣಿಸ್ತಾ ಇರ್ಬೋದು ನಿಮಗೆ ಹೇರ್ ರಿಮೂವ್ ಆಗ್ತಾ ಇರೋದು. ಸೊ ಇದನ್ನು ಅಪ್ಪರ್ ಲಿಪ್ಸ್ಗೂ ಯೂಸ್ ಮಾಡ್ತಾರೆ, ಬಟ್ ನಾನು ಜಸ್ಟ್ ಹೈಬ್ರೋಸ್ ಅದು ಮೇಲ್ಗಡೆ ಫೋರ್ಹೆಡಲ್ಲಿ ಮಾತ್ರ ಸಣ್ಣ ಸಣ್ಣ ಹೇರ್ಸ್, ಅದನ್ನು ಫ್ಲಕ್ಕರಲ್ಲಿ ಮಾಡಲಿಕ್ಕಾಗಲ್ಲ ಹಾಗಾಗಿ ಯೂಸ್ ಮಾಡ್ತೀನಿ. ನೀವು ಬೇಕಂದರೆ ಅಪ್ಪರ್ ಲಿಪ್ಸ್ ಹೇರ್ನೂ ಇದರಲ್ಲಿ ರಿಮೂವ್ ಮಾಡ್ಬೋದು. ಹೇರ್ಸ್ ಸೊ ಇದನ್ನು ಟ್ವೈಸ್ ಮಾಡಿ, ಒಂದ್ಸತಿ ನೀವು ತಗೊಂಡಾಗ ಒಂದ್ಸರಿ ಹೈಬ್ರೋ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ರೆ ಫಸ್ಟ್ ಒಂದ್ಸರಿ ಮಾಯಿಶ್ಚರೈಸರ್ನ ಅಪ್ಲೈ ಮಾಡಿ ಎಲ್ಲ ಕಡೆನೂ ಹೇರ್ ರಿಮೂವ್ ಮಾಡಿದ್ಮೇಲೆ ಇನ್ನೂ ಒಂದ್ಸಾರಿ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ 2 times ಹೀಗೆ ಮಾಡೋದ್ರಿಂದ ಎಕ್ಸ್ಟ್ರಾ ಹೇರ್ಸ್ನ ನಾವು ನೀಟಾಗಿ ರಿಮೂವ್ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ 3 months ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ಸೊ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನು ಈ ರೇಸರ್ನ ಯಾಕೆ ಇಲ್ಲಿ ಎಕ್ಸ್ಟ್ರಾ ಹೇರ್ಸ್ ತೆಗಿಯೋದಕ್ಕೆ ಯೂಸ್ ಮಾಡಲ್ಲ ಅಂದರೆ, ಇಲ್ಲಿ ಹೇರ್ಸು ಥಿಕ್ ಆಗಿರುತ್ತೆ. ಸೊ ಇದರಲ್ಲಿ ನಾವು ಹೈಬ್ರೋ ಮಾಡುವಾಗ ಇದು ಕಣ್ಣನ ಮೇಲ್ಗಡೆ ತುಂಬ ಸೆನ್ಸಿಟಿವ್ ಪ್ಲೇಸ್ ಆಗಿದೆ, ಮತ್ತು ಬೈ ಚಾನ್ಸ್ ಏನಾದರೂ ಸ್ವಲ್ಪ ಮಿಸ್ ಆದ್ರೂ ಗಾಯ ಆಗೋ ಚಾನ್ಸಸ್ ಇರುತ್ತೆ. ಜೊತೆಗೆ ಥಿಕ್ ಹೇರ್ ಆಗಿರೋದ್ರಿಂದ ಈಗ ಜೆಂಟ್ಸ್ ಶೇವ್ ಮಾಡಿದ್ರೆ ಹೇಗೆ ಅಲ್ಲಿ ಬ್ಲ್ಯಾಕ್ ಹೇರ್ ಡಾಟ್ ಡಾಟ್ ಕಾಣುತ್ತೋ ಅದೇ ಥರ ಕಾಣುತ್ತೆ ಇಲ್ಲಿ. ನಾನು ಒಂದ್ಸರಿ ಟ್ರೈ ಮಾಡಿದ್ದೆ ಇದರಲ್ಲಿ ಕೆಳಗಡೆನೂ ಹೇರ್ ರಿಮೂವ್ ಮಾಡೋದಕ್ಕೆ, ಬಟ್ ಆ ಥರ ಕಾಣುತ್ತೆ. ಜೊತೆಗೆ ತುಂಬ ಬೇಗನೆ ಹೇರ್ ಗ್ರೋ ಆಗಿಬಿಡುತ್ತೆ ಇಲ್ಲಿ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಏನು ಹೇರ್ಸ್ ಇದೆ ಎಕ್ಸ್ಟ್ರಾ ಹೇರ್ಸು ಅದನ್ನು ಫ್ಲಕ್ಕರಲ್ಲೇ ತೆಗಿತೀನಿ, ಬಟ್ ಇಲ್ಲಿ ಫೋರ್ಹೆಡಲ್ಲಿ ಇರೋದಕ್ಕೆ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ. ಯಾಕಂದರೆ ಇಲ್ಲಿರೋದೆಲ್ಲ ಸ್ಮಾಲ್ ಸ್ಮಾಲ್ ಹೇರ್ಸ್ ಅಲ್ವಾ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡಿದ್ರೆ ಬೆಟರ್. ನಾನು ಎವ್ರಿ 15 days ಆರ್ 10 days ಒನ್ಸ್ ಯಾವಾಗ ಇಲ್ಲಿ ಎಕ್ಸ್ಟ್ರಾ ಹೇರ್ಸ್ ನನಗೆ ಕಾಣುತ್ತೆ ಆವಾಗ ನಾನು ಈ ಥರ ಮಾಡ್ಕೋತೀನಿ. ಫಸ್ಟು ಫ್ಲಕ್ಕರಲ್ಲಿ ಎಕ್ಸ್ಟ್ರಾ ಹೇರ್ಸ್ ರಿಮೂವ್ ಮಾಡಿ ಫೋರ್ಹೆಡಲ್ಲಿ ಏನಿದೆ ಅದಕ್ಕೆ ರೇಸರ್ನ ಯೂಸ್ ಮಾಡಿ ನಾನಿಲ್ಲಿ ಹೇರ್ಸ್ನ ರಿಮೂವ್ ಮಾಡ್ತೀನಿ. ಹೀಗೆ ಮಾಡಿಕೊಂಡ್ರೆ ಹೈಬ್ರೋ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಕರೆಕ್ಟಾಗಿ ಮಾಡಿ ತೋರಿಸ್ತೀನಿ ಇವಾಗ. ಸೊ ಇವಾಗ ನಾನು 2 ಎಕ್ಸ್ಟ್ರಾ ಹೇರ್ಸ್ ಮಾತ್ರ ರಿಮೂವ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಇದನ್ನು ಅಪ್ಪರ್ ಲಿಪ್ಸ್ಗೂ ಯೂಸ್ ಮಾಡ್ತಾರೆ. ಸೊ ನಾನು ಯೂಸ್ ಮಾಡಲ್ಲ. ಅಪ್ಪರ್ ಲಿಪ್ಸ್ಗೆ ಬೇಕಂದರೆ ಸೇಮ್ ಮತ್ತು ನೀವು ಮಾಯಿಶ್ಚರೈಸರ್ನ ಅಪ್ಲೈ ಮಾಡಿ ನೀಟಾಗಿ ಶೇವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಅಪ್ಪರ್ ಲಿಪ್ಸ್ ಹೇರ್ನೂ ರಿಮೂವ್ ಮಾಡ್ಬೋದು, ಜೊತೆಗೆ ಹೋಲ್ ಫೇಸ್ ನೀವು ಬೇಕಿದ್ರೆ ಹೇರ್ಸ್ನ ರಿಮೂವ್ ಮಾಡ್ಬೋದು. ಬಟ್ ನಾನು ಇಲ್ಲಿ ಜಸ್ಟ್ ಐಬ್ರೋ ಮಾಡೋದಕ್ಕೆ ಮಾತ್ರ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈಗ ಕಂಪ್ಲೀಟಾಗಿ ನಾನು ಹೇರ್ಸ್ ಎಲ್ಲ ರಿಮೂವ್ ಮಾಡಿದ್ದೀನಿ.
ಸೊ ಈಗ ನಂದು ಕಂಪ್ಲೀಟಾಗಿ ಹೇರ್ಸ್ ಎಲ್ಲ ರಿಮೂವ್ ಮಾಡಿ ಐಬ್ರೋನ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮತ್ತೆ ಫೇಸ್ ವಾಶ್ ಮಾಡಿ ಆನಂತರ ಮತ್ತೆ ನಾನು ಮಾಯಿಶ್ಚರೈಸರನ್ನು ಅಪ್ಲೈ ಮಾಡ್ತೀನಿ. ಸೊ ನೀವು ಯಾವಾಗ್ಲೂ ಅಷ್ಟೇ ಫೇಸ್ ಏನಾದರೂ ಶೇವ್ ಮಾಡಿದ್ರೆ ಅಥವಾ ಐಬ್ರೋಸ್ ಏನಾದರೂ ಮಾಡಿಸ್ಕೊಂಡ್ರೆ ಇಮಿಡಿಯೇಟಾಗಿ ಫೇಸ್ ವಾಶ್ ಮಾಡಿ ಆ್ಯಂಡ್ ಮಾಯಿಶ್ಚರೈಸರ್ನ ಅಪ್ಲೈ ಮಾಡೋದು ಬೆಟರ್. ಸೊ ನಾನೀಗ ಈ ರೇಸರ್ನೂ ಜೊತೆಗೆ ವಾಶ್ ಮಾಡ್ತೀನಿ. ನಾವು ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀವೋ ಅದೇ ಸೋಪಿಂದ ವಾಶ್ ಮಾಡ್ಬೋದು ಅಥವಾ ಶಾಂಪೂಯಿಂದನೂ ಬೇಕಿದ್ರೆ ವಾಶ್ ಮಾಡ್ಬೋದು. ಜೊತೆಗೆ ಫೇಸು ವಾಶ್ ಮಾಡ್ಕೊಂಡು ಬರ್ತೀನಿ ಇವಾಗ. ಸೊ ಇವಾಗ ನಾನು ಫೇಸ್ ವಾಶ್ ಮಾಡಿದ್ದೀನಿ, ಜೊತೆಗೆ ರೇಸರು ಸಹ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇದನ್ನು ಡ್ರೈ ಕ್ಲಾತಲ್ಲಿ ಚೆನ್ನಾಗಿ ಒರೆಸಿ ಆನಂತರ ಇದನ್ನು ಕ್ಯಾಪ್ ಹಾಕಿ ಎತ್ತಿಡಬೇಕು. ಸೊ ಒಂದು ರೇಸರ್ನ ನೀವು ಮಿನಿಮಮ್ 5 to 6 ಟೈಮ್ಸ್ ಯೂಸ್ ಮಾಡ್ಬೋದು. ಇದು ನಂದು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾ ಇರೋದು ಈ ರೇಸರ್ ಇದು. ಸೊ ಇವಾಗ ಒಂದು ಕಾಟನ್ ಕ್ಲಾತಲ್ಲಿ ನಿಮ್ಮ ಫೇಸನ್ನು ನೀಟಾಗಿ ಡ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಇನ್ನೊಂದು ಸಾರಿ ಮಾಯಿಶ್ಚರೈಸರ್ನ ಅಪ್ಲೈ ಮಾಡಬೇಕು, ಯಾಕಂದರೆ ಇವಾಗ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತಲ್ವ. ಸೊ ಹಾಗಾಗಿ ಫೇಸ್ ಡ್ರೈ ಆಗಿದೆ ಇವಾಗ. ಸೊ ನಾನು ಮತ್ತೆ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಕೆಲವ್ರಿಗೆ ರೇಸರ್ನ ಯೂಸ್ ಮಾಡಿದ್ರೆ ಉರಿಯೋ ಚಾನ್ಸಸ್ ಇರುತ್ತೆ. ಸೊ ಯಾವಾಗ ನಾವು ಜಾಸ್ತಿ ಯೂಸ್ ಮಾಡ್ತೀವೋ ಅವಾಗ, ಆ್ಯಂಡ್ ಫೇಸಲ್ಲಿ ಜಾಸ್ತಿ ಹೇರ್ಸ್ ಇದ್ದಾಗಲೂ ಸಹ ರೇಸರ್ದು ಬ್ಲೇಡ್ ಏನಿದೆ ಅದು ಶಾರ್ಪ್ನೆಸ್ಸು ಬೇಗ ಹೋಗ್ಬಿಡುತ್ತೆ. ಸೊ ಅಂಥವರು ಯಾವಾಗ ನಿಮಗೆ ಪೇನ್ ಆಗ್ತಿದೆ ಅಥವಾ ನಾನು ಆಗಲೇ ಹೇಳಿದಾಗೆ ಸೌಂಡ್ ಬರ್ತಾ ಇದೆ ಅಂತ ಅನಿಸುತ್ತೆ ರೇಸರಲ್ಲಿ, ಸೊ ಅವಾಗ ಏನು ಯೂಸ್ ಮಾಡ್ತಿರ್ತೀರ ಅವದನ್ನೇ ಲಾಸ್ಟ್ ಮಾಡಿ. ಸೊ ಮತ್ತೆ ಆ ರೇಸರ್ನ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ, ಸ್ಕಿನ್ ಹಾಳಾಗುತ್ತೆ, ರಫ್ ಆಗುತ್ತೆ ಸ್ಕಿನ್ನು. ಸೊ ಹಾಗಾಗಿ ಎಸ್. ಸೊ ಇವಾಗ ನಾನು ಫೇಸ್ನ ಹೀಗೆ ಬಿಡ್ತೀನಿ, ಬೇರೆ ಏನೂ ಅಪ್ಲೈ ಮಾಡೋದಿಲ್ಲ, ಜಸ್ಟ್ ಲಿಪ್ ಬಾಮ್ ಮಾತ್ರ ಅಪ್ಲೈ ಮಾಡ್ತೀನಿ. ಮಾಯಿಶ್ಚರೈಸರ್ ಅಪ್ಲೈ ಮಾಡಿದ್ದೀನಿ, ದೆನ್ ಇವಾಗ ಲಿಪ್ ಬಾಮ್. ಸೊ ಲಿಪ್ ಬಾಮ್ ಅಪ್ಲೈ ಮಾಡಾಯಿತು. ಇವಾಗ ಒಂದು ಅಷ್ಟೊತ್ತು ಫೇಸ್ನ ಬಿಟ್ಟರೆ ಚೆನ್ನಾಗಿ ಮಾಯಿಶ್ಚರೈಸ್ ಆಗುತ್ತೆ. ಸೊ ಈಗ ಚೆನ್ನಾಗಿ ಮಾಯಿಶ್ಚರೈಸರ್ ಹಾಕಿದ್ದೀನಿ, ಅದು ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ ಸ್ಕಿನ್ನನ್ನು. ಸೊ ಇದಿಷ್ಟು, ನೀವು ಯಾವಾಗಲೂ ಐಬ್ರೋ ಮಾಡುವಾಗ ಮಾಯಿಶ್ಚರೈಸರ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಕೊಬ್ಬರಿ ಎಣ್ಣೆನೂ ಸಹ ನೀವು ಯೂಸ್ ಮಾಡ್ಬೋದು. ನೀಟಾಗಿ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಆನಂತರ ಫ್ಲಕ್ಕರಲ್ಲಿ ಹೇರ್ ರಿಮೂವ್ ಮಾಡಿ, ಆಗ ಪೇಯ್ನ್ ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದಿಷ್ಟು ನಾನು ಯಾವ ಥರ ಐಬ್ರೋ ಮಾಡ್ಕೊಂಡೆ ಅಂತ ಮಾಡ್ಕೊಂಡಿದೆ. ಆ್ಯಂಡ್ ವ್ಯಾಕ್ಸಿನ್ ಸೀಡ್ಸು ಸಹ ಯೂಸ್ ಮಾಡ್ತಾ ಇದ್ದೆ, ಬಟ್ ಅದರಲ್ಲೂ ಎಕ್ಸ್ಟ್ರಾ ಹೇರ್ಸ್ ಹಾಗೆ ಉಳಿತಾ ಇತ್ತು. ಸೊ ಫೈನಲಿ ನಾನು ಫ್ಲಕ್ಕರ್ಗೆ ಫಿಕ್ಸ್ ಆದೆ. ಸೊ ಫ್ಲಕ್ಕರ್ ಆದರೆ ನೀಟಾಗಿ ಎಲ್ಲೆಲ್ಲಿದೆ ಹೇರ್ಸು ರಿಮೂವ್ ಮಾಡ್ಬೋದು ನೋಡಿಕೊಂಡು ಅಂತ. ಆ್ಯಂಡ್ ಇದು ನಾನು ಆಗಲೇ ಹೇಳಿದಾಗೆ ಫೋರ್ ಹೆಡಲ್ಲಿ ಹೇರ್ಸ್ನ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ರೇಸರ್. ಸೊ ಈ ಫ್ರೆಂಡ್ಸ್, ಇದಾಗಿತ್ತು ನನ್ನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.